ಸ್ಯಾಂಡಲ್ ಉಡ್ಗೆ. ಸತತ ಎರಡನೇ ದಿನವೂ ಐಟಿ ಶಾಕ್. ಅಪ್ಪು ಶಿವಣ್ಣನ ಮನೆಯಲ್ಲಿ ಪಂಚನಾಮೆ. ಗೀತಾ ಶಿವರಾಜ್ಕುಮಾರ್ ಹೆಸರಿನ ಬ್ಯಾಂಕ್ ಲಾಕರ್ಗಳಿಗೂ ಲಗ್ಗೆ. ಮನೆಯಲ್ಲಿ ಯಶ್ ಕೂಲ್ ಕೂಲ್ ಎರಡು ಬ್ಯಾಗ್ ಸಮೇತ ಬಂದ ಐಟಿ ಟೀಮ್ನಿಂದ ಪರಿಶೀಲನೆ. ಬಾಣಂತಿ ರಾಧಿಕಾಗಿಲ್ಲ, ಹೆಚ್ಚು ಪ್ರಶ್ನೆ. ಸಾವಿರ ಕೋಟಿ ಮುಟ್ಟುತ್ತಂತೆ ರಾಕ್ ಲೈನ್ ವೆಂಕಟೇಶ್ ಆಸ್ತಿ. ಬಡ್ಡಿ ವ್ಯವಹಾರಕ್ಕೆ ಸಿಕ್ಕಿದೆ ಕಪಾಲಿನಂಟು. ಇದು ನಿಜವಾದ ರಾಕ್ ಲೈನ್ಗೆ ಕಟ್ಟಿಟ್ಟ ಬುತ್ತಿ. ಸುದೀಪ್ ಪತ್ನಿ ತಂದೆ ತಾಯಿ ಸಹೋದರಿ ಹೆಸರಲ್ಲಿ ಕೋಟಿ ಕೋಟಿ ಆಸ್ತಿ. ಪತ್ನಿ ಒಡೆತನದ ಪ್ರೊಡಕ್ಷನ್ ಹೌಸ್, ಇವೆಂಟ್ ಮ್ಯಾನೇಜ್ಮೆಂಟ್. ಅಕ್ರಮ ಸಕ್ರಮಗಳ ತಲಾಶ್. ಸಿದ್ದರಿಂದ ಶ್ರೀಗಳ ಆರೋಗ್ಯ ಅತ್ಯುತ್ತಮವಾಗಿದೆ. ದೇವರಿಗೆ ಚಿಕಿತ್ಸೆ ಸವಾಲಿನ ವಿಷಯ. ಭಕ್ತರಿಗೆ ಆತಂಕ ಬೇಡಾದರೂ ಸಿಎಂ ಕುಮಾರಸ್ವಾಮಿ. ವಿದ್ಯಾಕಾಶಿಯಲ್ಲಿ ಸಾಹಿತ್ಯ ಸಂಭ್ರಮ. ಸಾಹಿತಿ ಚಂದ್ರಶೇಖರ್ ಅಂಬಾರ್ ಸಾರಥ್ಯ. ಪುಸ್ತಕ ಮಳಿಗೆ ಸಾಹಿತ್ಯ ಮಂತ್ರ ತೊಡಗಿದ ಸಾಹಿತ್ಯ ಆಸಕ್ತರು. ಲೋಕಸಭೆಯಲ್ಲಿ ರಫೇಲ್ ವಿಮಾನ ಯುದ್ಧ. ರಾಹುಲ್ ವಿರುದ್ಧ ನಿರ್ಮಲಾ ಟೀಕಾ ಪ್ರಹಾರ. ಸುಳ್ಳು ಹೇಳಿ ಸಮಾಜ ಸಾಮ್ರಾಜ್ಯ ಕಟ್ಟೋಕೆ ಆಗಲ್ಲ ಅಂತ ವಾಗ್ದಾಳಿ. ರಕ್ಷಣಾ ಇಲಾಖೆ ಅಧಿಕಾರಿಗಳನ್ನೇ ಬದಿಗಿಟ್ಟು ಡೀಲ್. ಎಚ್ಎಎಲ್ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಮಾಡಿದ್ದೇಕೆ? ಸುಳ್ಳು ಹೇಳೋದು ಬಿಟ್ಟು ಇನ್ನೇನು ಮಾಡಿದ್ರೆ ಅಂತ ರಾಹುಲ್ ತಿರುಗೇಟು. ಕಾಸರಗೋಡಿನಲ್ಲಿ ಮುಂದುವರೆದ ಹಿಂಸಾಕೃತ್ಯ. ಐವರು ಅಯ್ಯಪ್ಪ ಮಾಲಾಧಾರಗಳ ಮೇಲೆ ತಲವಾರ ದಾಳಿ. ಗಡಿಭಾಗ ಮಂಜೇಶ್ವರ ತಾಲೂಕಲ್ಲೂ ನಿಷೇಧ, ಅದ್ನೇ ಜಾರಿ. ರಾಹುಲ್ ಗಾಂಧಿ ಕ್ಷೇತ್ರ ಅಮೇಥಿಯಲ್ಲಿ ಸ್ಮೃತಿ ಇರಾನಿ. ರಾಮ ಮಂದಿರ ವಿಚಾರವು ಕಾಂಗ್ರೆಸ್ ನಿಲುವೇನು? ಕೈ ನಾಯಕರ ನೀವೇ ಹೇಳಿ ಎಂದು ಕಾರ್ಯಕರ್ತರ ಕರೆ. ಈಶಾನ್ಯ ರಾಜ್ಯಗಳಲ್ಲಿ ಪ್ರಧಾನಿ ಮೋದಿ ಪ್ರವಾಸ. ಅಸ್ಸಾಂ ಮೇಘಾಲಯಗಳಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ. ಕಾಂಗ್ರೆಸ್ ವಿರುದ್ಧ ಟೀಕಾ ಪ್ರಹಾರ. ಸಂಸತ್ ಆವರಣ. ಲೋಕಸಭೆಯಲ್ಲಿ ಕೇರಳ ಕಿಚ್ಚು. ಸಿಎಂ ಪಿಣರಾಯಿ ವಿಜಯನ್ ರಾಜೀನಾಮೆಗೆ ಪಟ್ಟು. ಕಲಾಪಕ್ಕೆ ಕೆಲಕಾಲ ಅಡ್ಡಿ. ಕೇರಳದಲ್ಲಿ ಇನ್ನೂ ಪ್ರಕ್ಷುಬ್ಧ ವಾತಾವರಣ. ಮಾರುಕಟ್ಟೆ ಮತ್ತು ಹೋಟೆಲ್ಗಳು ಖಾಲಿ ಖಾಲಿ. ಕರ್ಮ ಸಮಿತಿ ಸದಸ್ಯ ಮೆರವಣಿಗೆ, ಬೃಹತ್ ಮೆರವಣಿಗೆ. ದುರ್ಗಾ ಬಿಂದು ಬೆನ್ನಲ್ಲಿ ಲಂಕಾ ಮಹಿಳೆಯಂದರು ದೇವಸ್ಥಾನ ಪ್ರವೇಶ. ಹೌದು ಅಂತ ಇದ್ದಾರೆ ಪೊಲೀಸರು. ಭಾರಿ ಹೋರಾಟಕ್ಕೆ ತಯಾರಾಗ್ತಿದ್ದಾರೆ ವಿರೋಧಿಗಳು. ಅಯೋಧ್ಯೆ ಕೇಸ್ ವಿಚಾರಣೆ. ಜನವರಿ ಹತ್ತಕ್ಕೆ ಮುಂದೂಡಿಕೆ. ಮಂದಿರಕ್ಕೆ ಕಾದು ಕೂತಿದ್ದವರಿಗೆ ಹಿನ್ನಡೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಸುಗ್ರೀವಾಜ್ಞೆ ಮಾತು. ಉತ್ತರ ಪ್ರದೇಶದ ಎಟಿಎಸ್ನಿಂದ ದಾಳಿ. ಗನ್ ಫ್ಯಾಕ್ಟರಿಯಲ್ಲಿ ಅಕ್ರಮ ಶಸ್ತ್ರ ಸಂಗ್ರಹ. ನೂರಾರು ಬಂದೂಕು ಬುಲೆಟ್ಗಳ ವಶ. ರೋಗಿಗಳ ನರಾಟದ ಮಧ್ಯೆ ಬಿಂದಾಸ್. ನ್ಯೂ ಇಯರ್ ಪಾರ್ಟಿ ಮಾಡಿ ಫುಲ್ ಡ್ಯಾನ್ಸ್. ನರ್ಸ್ಗಳ ಮಾಸ್ ಡ್ಯಾನ್ಸ್ಗೆ ಇದೀಗ ವೈರಲ್. ಸೀಮಾಂಧ್ರಕ್ಕೆ ವಿಶೇಷ ಸ್ಥಾನಮಾನ. ರೈತರ ಬೆಳೆಗಳಿಗೆ ಬೆಂಬಲ ಬೆಲೆಗೆ ಆಗ್ರಹ. ಸಂಸತ್ ಆವರಣದಲ್ಲಿ ಟಿಡಿಪಿ ಸಂಸದರ ಪ್ರತಿಭಟನೆ. ಮೋದಿ ಸರ್ಕಾರದ ವಿರುದ್ಧ ಘೋಷಣೆ. ಮೇಕೆದಾಟು ಯೋಜನೆ ವಿರುದ್ಧ ನಿಲ್ಲದ ಆಕ್ರೋಶ. ಸಂಸತ್ ಆವರಣದಲ್ಲಿ ಎಐಎಡಿಎಂಕೆ ಸಂಸದ ಧರಣಿ. ಕೊಟ್ಟರು ಪರ್ಮಿಷನ್ ವಾಪಸ್ ಪಡೆಯಲು ಆಗ್ರಹ. ಜಾನಪದ ಹಾಡುಗಾರತಿ ಮೇಲೆ ನೋಡಿನ ಸುರಿಮಳೆ. ಗುಜರಾತ್ ಸಚಿವರ ಎದುರೇ ಹಣದ ಹೊಳೆ. ಬಿಜೆಪಿಗರ ದರ್ಪಕ್ಕೆ ಬೀಳಲಿಲ್ಲ ಕಡಿವಾಣ. ಉತ್ತರ ಭಾರತದಲ್ಲಿ ಕೊರೆವ ಚಳಿ. ಮಠಮಠ ಮಧ್ಯಾಹ್ನವಾದರೂ ಸೂರ್ಯನ ಬೆಳಕೆ ಇಲ್ಲ. ರಸ್ತೆ ವಿಮಾನ ರೈಲು ಸಂಚಾರ ವ್ಯತ್ಯ. ಬಿಹಾರದಲ್ಲೂ ಮಂಜಿನದ್ದೇ ಆಟ. ರಸ್ತೆ ಕಾಣದ ಒಂದಕ್ಕೊಂದು ಗುದ್ದಿಕೊಂಡ ವಾಹನಗಳು. ಓರ್ವನ ಸಾವು, 15ಕ್ಕೂ ಜನರಿಗೆ ಗಾಯ. ಅಂತಿಮ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಬೃಹತ್ ಮೊತ್ತ. ಸಿಡ್ನಿ ಮೈದಾನದಲ್ಲಿ 622 ರನ್ ಗಳಿಸಿ ಭಾರತ ಡಿಕ್ಲೇರ್. ಕೇವಲ 7 ರನ್ಗಳಿಂದ ದ್ವಿಶತಕ ಮಿಸ್ ಮಾಡಿಕೊಂಡ ಪೂಜಾರ. ಆಶಿಸ್ ಬೌಲರ್ಗಳ ಬೆರಳಿಸಿದ ರಿಷಬ್ ಪಂತ್. ಅಜಯ್ 159 ರನ್ ಕಲೆ ಹಾಕಿ ಅಬ್ಬರಿಸಿದ ಯಂಗ್ ವಿಕೆಟ್ ಕೀಪರ್. ಕ್ಯಾಚ್ ಹಿಡಿಯೋದರಲ್ಲೂ ಧೋನಿ ದಾಖಲೆ ಉಡಿಸ್. ಪತ್ರಿಕಾಗೋಷ್ಠಿ ಮಧ್ಯೆ ಆಶಿಸ್ ನಾಯಕನ ಕಾಮಿಡಿ. ಪತ್ರಕರ್ತರೊಬ್ಬನ ಫೋನ್ ರಿಸೀವ್ ಮಾಡಿದ ಟೀಮ್ ಫೈನ್. ಸ್ವಲ್ಪ ಸಮಯ ಬಿಟ್ಟು ಕಾಲ್ ಮಾಡುವಂತೆ ಹೇಳಿದ ಆಶಿಸ್ ಕ್ಯಾಪ್ಟನ್. ಸಿಂಪಲ್ ಸುನಿ ನಿರ್ದೇಶನದ ಬಜಾರ್ ಚಿತ್ರದ ಟ್ರೈಲರ್ ರಿಲೀಸ್. ನವನಟ ಧನ್ವೀರ್ಗೆ ಆದಿತ್ಯ ಪ್ರಭುದೇವ ನಾಯಕಿ. ಜನವರಿ 11 ತೆರೆ ಮೇಲೆ ಸಿನಿಮಾ. ವಿವಾದಗಳ ನಡುವೆ ಬರ್ತಾ ಇದೆ ದಿ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್. ಕರ್ನಾಟಕದಲ್ಲಿ ರಿಲೀಸ್ ಮಾಡದಂತೆ ಫಿಲ್ಮ್ ಚೇಂಬರ್ಗೂ ದೂರು. ವಿರೋಧಗಳ ನಡುವೆ ಆಗುತ್ತೆ ರಿಲೀಸ್. ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಬೆನ್ನಲ್ಲಿ ಮತ್ತೊಂದು ಸಿನಿಮಾ. ಪಿಎಂ ನರೇಂದ್ರ ಮೋದಿ ಸಿನಿಮಾ ನಿರ್ಮಾಣಕ್ಕೆ ತಯಾರಿ. ಮೋದಿ ಪಾತ್ರದಲ್ಲಿ ಮಿಂಚಲಿದ್ದಾರೆ ವಿವೇಕ್ ಒಬೆರಾಯ್. ಪ್ರಿಯಾಂಕಾ ಚೋಪ್ರಾ ಕ್ರಿಶ್ಚಿಯನ್ ವೆಡ್ಡಿಂಗ್ನ ಮೇಕಿಂಗ್ ವಿಡಿಯೋ ರಿಲೀಸ್. ಗೌನ್ ಮೇಲಿನ ಓಂ ಹಾಗೂ ಓಂ ನಮಃ ಶಿವಾಯ ಆಕರ್ಷಣೆ. ಡಿಫರೆಂಟ್ ಡಿಸೈನ್ ಇಂದಲೇ ಸೆಂಟರ್ ಆಫ್ ಅಟ್ರಾಕ್ಷನ್.